ಸಸಿ ನೆಡೋದು ಗಿಡ ಬೆಳೆಸೋದು ಒಂದು ಕಲೆ. ಹಿಂದೆ ಸ್ಕೂಲ್ಗಳಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಇದ್ರ ಬಗ್ಗೆ ಆಸಕ್ತಿ ಹುಟ್ಟೋಗಿ ಮಾಡ್ತಿರ್ಲಿಲ್ಲ. ಆದ್ರೆ ಈಗ ನಿಮ್ಮಂತವ್ರು ಆಸಕ್ತಿ ತೋರಿಸ್ತಾ ಇರೋದು ನೋಡಿದ್ರೆ ನಿಜವಲ್ಲೂ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇದಕ್ಕೆ ನೀವೇ ಕಾರಣ. ಇನ್ಮೇಲೆ ಪ್ರತಿ ಭಾನುವಾರ ಸ್ಟೂಡೆಂಟ್ಸ್ ನ ಕರ್ಕೊಂಡು ಇಲ್ಲಿಗೆ ಬರ್ತೀನಿ. ತೋಟಗಾರಿಕೆ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ. ಭಾನುವಾರನೇ ಬರ್ಬೇಕಂತೇನಿಲ್ಲ, ನಾನು ಯಾವಾಗ್ಲೂ ಇಲ್ಲೇ ಇರ್ತೀನಿ. ಸಂಜೆ ಹೊತ್ತು ಕೂಡ ಯಾರು ಬೇಕಾದ್ರೂ ಇಲ್ಲಿ ಬರ್ಬೋದು, ಏನ್ ಬೇಕಾದ್ರೂ ಕೇಳಿ ತಿಳ್ಕೊಬಹುದು. ಐ ಆಮ್ ಆಲ್ವೇಸ್ ಅಟ್ ಯುವರ್ ಸರ್ವಿಸ್. ಥ್ಯಾಂಕ್ ಯು ವೆರಿ ಮಚ್. ಯು ಆರ್ ಮೋಸ್ಟ್ ವೆಲ್ಕಮ್. ಗರ್ಲ್ಸ್ ಎಲ್ಲ ಬನ್ನಿ ಹೋಗೋಣ. ನಡಿಯಮ್ಮ, ಬನ್ರಮ್ಮ. ಏ ಮಲ್ಲಿಗೆ, ನಿನ್ ಟಿಫನ್ ಬಾಕ್ಸ್ ಅಲ್ಲೇ? ಅಯ್ಯೋ, ನೀನ್ ನಡಿಯೇ. ನನಗೆ ಗೊತ್ತಿತ್ತು ನೀನ್ ಬಂದೇ ಬರ್ತೀಯ ಅಂತ. ಅದಕ್ಕೆ ಟಿಫಿನ್ ಬಾಕ್ಸ್ನ ನಾನೇ ಮುಚ್ಚಿಟ್ಟಿದ್ದೆ. ಮಲೆನಾಡ ಮೇಲೆ ಮುಗಿಲಾ ಮಾಲೆ, ಮುಗಿಲಾಚೆ ನೋಡು ಗಿರಿಯ ಬಾಲೆ. ಅವತ್ತಿನ ಹಾಡಿದ ಹಾಡು ಇನ್ನೂ ನನ್ನ ಕಿವಿಲ್ ಹಾಗೆ ಗುಯ್ಗುಡ್ತಾ ಇದೆ. ಇನ್ನೊಂದ್ಸಲ ಕೇಳ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ. ಒಂದೇ ಒಂದ್ಸಲ ಹಾಡ್ತೀಯಾ ಪ್ಲೀಸ್? ಏನಮ್ಮ ಮಗು, ಸ್ಕೂಲು ಈಗ ಮುಗೀತಾ? ಪರಮೇಶಿ, ಸ್ಕೂಲಿಗೆ ಲೇಟ್ ಆಗಿ ಹೋದ್ರೆ ಏನ್ ಶಿಕ್ಷೆ ಕೊಡ್ತಾರೆ? ಬೆಂಚ್ ಮೇಲೆ ನಿಲ್ಲಕ್ ಹೇಳ್ತಾರೆ. ಮನೆಗೆ ಲೇಟ್ ಆಗಿ ಬಂದ್ರೆ ಲೇ ಮಂಡಿ ಊರಿ ಕೂತ್ಕೊಳ್ಳೆ. ಪರಮೇಶಿ, ಬೆಳಗ್ಗೆವರೆಗೂ ಇವಳು ಈ ಜಾಗ ಬಿಟ್ಟು ಅಲ್ಲಾಡ್ಕೊಡ್ದು. ಮಲ್ಲಿಗೆ, ಏಳು ಮೇಲೆ ಮತ್ ಶುರುವಾಯ್ತಾ ನಮ್ಮ ಅಮ್ಮನ ದರ್ಬಾರು? ನೀ ಏಳು ಮೇಲೆ ಹೇಳ್ತೀನಿ. ಕೃಷ್ಣ, ನಿನ್ ಪಾಡಿಗೆ ನಿನ್ ಕೆಲ್ಸ ನೋಡ್ಕೊ. ಹೀಗ್ ಮಾಡಿದ್ರೇನೆ ಇವಳು ಬುದ್ಧಿ ಬರೋದು. ಮೊದಲು ಬುದ್ಧಿ ನಿನಗ್ ಬರ್ಬೇಕು. ವಯಸ್ಸಿಗೆ ಬಂದ್ ಹುಡುಗಿನ ಅದು ಈ ರಾತ್ರಿ ಹೀಗೆ ಕೂರ್ಸಿದ್ಯಲ್ಲ, ವಿವೇಕ ಇರೋರು ಮಾಡೋ ಕೆಲ್ಸನ ಇದು? ಅಥವಾ ನಿಂಗೆ ಹೃದಯನೇ ಇಲ್ವಾ? ಲೇ, ನಾನ್ ನಿನ್ನ ಹೆತ್ತ ತಾಯಿ ಕಣೋ. ಒಳ್ಳೇದು ಕೆಟ್ಟದ್ದು ನನಗ್ ಗೊತ್ತು. ಈ ಕತ್ತೆ ಇಲ್ಲೇ ಬಿಟ್ಟಿರ್ಲಿ. ನೀನ್ ಹೋಗಿ ಊಟ ಮಾಡು. ನಿನ್ನ ಊಟ ಯಾರಿಗ್ ಬೇಕು? ನಾನು ಮನೆ ಒಳಗ್ ಬರೋದಾದ್ರೆ ಮಲ್ಲಿಗೆ ಜೊತೆ. ಅವಳು ಬರ್ದೇ ಇದ್ರೆ ನಾನು ಒಳಗ್ ಬರೋಲ್ಲ, ಪರ್ಮನೆಂಟ್ ಆಗಿ ಹೊರಗೆ ಹೋಗ್ತೀನಿ. ಈ ಗೊಡ್ಡು ಬೆದರಿಕೆಗೆಲ್ಲ ಈ ರಾಜೇಶ್ವರಿ ಹೆದರಲ್ಲ ಕಣೋ. ನಿನ್ನ ಪೌರುಷ ಏನು ಅಂತ ನನಗ್ ಗೊತ್ತು. ಸರಿ, ಅದನ್ನು ನೋಡೇ ಬಿಡೋಣ. ನನ್ನ ತಂಗಿಗೆ ಜಾಗ ಇಲ್ದಿರೋ ಈ ಮನೆ ನನಗೂ ಬೇಕಾಗಿಲ್ಲ. ಕೃಷ್ಣ, ಕೃಷ್ಣ, ಯಾಕಮ್ಮ ಕೂಗ್ಕೋತೀಯ? ನೀನ್ ಇವಳಿಗೆ ಯಾಕೆ ಹಿಂಸೆ ಕೊಡ್ತೀಯ? ಯಾರಿಗೋಸ್ಕರ ಆಸ್ತಿ ಕೂಡ ಹಾಕ್ತಿದ್ಯಾ ಅಂತ ನನಗ್ ಚೆನ್ನಾಗ್ ಗೊತ್ತು.
ಆದ್ರೆ ನನ್ನ ತಂಗಿ ಸಮಾಧಿ ಮೇಲೆ ಆನಂದ ಪಡುವಷ್ಟು ನೀಚ ಅಲ್ಲ ನಾನು. ನೀನು ಈ ಸ್ವಾರ್ಥ ಬುದ್ಧಿಗೆ ನಾನು ಕೊಡೋ ಶಿಕ್ಷೆ ಇಷ್ಟೇ, ತಾಯಿ ಅನ್ನೋದನ್ನ ಮರೆತು ನಿನ್ನಿಂದ ದೂರ ಹೋಗು. ಆದ್ರೆ ಒಂದು ಮಾತು ನೆನಪಿರ್ಲಮ್ಮ, ಕೇಳೋಕ್ ನಾನು ಇಲ್ಲ ಅನ್ನೋ ಧೈರ್ಯದಿಂದ ನನ್ನ ಮಲ್ಲಿಗೆಗೆ ಆಗಬಾರದೇನಾದ್ರೂ ಆದ್ರೆ ನೀನು ನನ್ನ ಜೀವ ಸಹಿತ ನೋಡಿದೆ. ಕೃಷ್ಣ, ಮಲ್ಲಿಗೆ, ನಾ ಹೋಗ್ಬಿಟ್ಟು ಬರ್ತೀನಿ. ಕೃಷ್ಣ, ಇನ್ನು ಮಾತಾಡೋ ಪ್ರಯೋಜನ ಇಲ್ಲಮ್ಮ. ಮಾಮೂಲಿ ಜಗಳ ಅಂತ ಅಪ್ಪ ಒಳಗೆ ಇರಬೇಕು. ಅವ್ರಿಗೂ ಒಂದು ಮಾತು ಹೇಳ್ಬಿಡಿ. ಅಣ್ಣ. ಮಲ್ಲಿಗೆ, ಇನ್ ಸ್ವಲ್ಪ ದಿನದಲ್ಲಿ ಒಳ್ಳೆ ನಿರ್ಧಾರ ಜೊತೆ ತಿರುಗಿ ಬರ್ತೀನಿ. ಆದಷ್ಟು ಬೇಗ ನಿನ್ ಕಾಗದ ಬರೀತೀನಮ್ಮ. ಸಣ್ಣಮ್ಮ, ನೀನಾದ್ರೂ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊ.